ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿತಿನ್ ಗೌಡ. ನೀವೊಂದು ಒಳ್ಳೆ ಕ್ವಾಲಿಟಿ ಟ್ರಿಮ್ಮರ್ನ ತೊಗೊಬೇಕು ಅಂತ ನೋಡ್ತಾ ಇದ್ದೀರಾ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಫಿಲಿಪ್ಸ್ ಆಲ್ ಇನ್ ಒನ್ 7013-in-1 ಟ್ರಿಮ್ಮರ್ನ ತೊಗೊಂಡು ಇದನ್ನು ಅನ್ಬಾಕ್ಸ್ ಮಾಡಿ ಒಳಗಡೆ ಎಲ್ಲ ಯಾವ ರೀತಿ ಇದೆ, ಇದ್ರ ಫೀಚರ್ಸು ಮತ್ತು ಇದ್ರ ವಾರಂಟಿ ಎಲ್ಲ ಯಾವ ರೀತಿ ಬರುತ್ತೆ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ ನಮ್ಮ ಟೆಕ್ಕೀಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬನ್ನಿ ನೋಡೋಣ. ಫ್ರೆಂಡ್ಸ್, ಈಗ ನಾನು ಈ ಟ್ರಿಮ್ಮರ್ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿರೋದು, ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಇದ್ರ ಲಿಂಕು ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಈಗ ಬಾಕ್ಸ್ನ ಓಪನ್ ಮಾಡಿದ್ರೆ ನೋಡಿ, ಸ್ಟಾರ್ಟಿಂಗೇ ಗ್ರೂಮ್ ಟ್ರೈಬ್ ಅಂತ ಆ್ಯಪ್ ಬಗ್ಗೆ ಕೊಟ್ಟಿದ್ದಾರೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಿಮಗೆ ಅಡಿಷ್ನಲ್ ವಾರಂಟಿನೂ ಸಿಗುತ್ತೆ, ಅದರಲ್ಲಿ ಟಿಪ್ಸ್ ಎಲ್ಲ ಇರುತ್ತೆ. ಬಾಕ್ಸ್ನ ಓಪನ್ ಮಾಡಿದ್ರೆ ನೋಡ್ಬೋದು, ಈ ಬಾಕ್ಸಲ್ಲಿ ಸೈಡಲ್ಲಿ ಈ ಥರ ಟೂಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಟೋಟಲ್ 13 ಟೂಲ್ಸ್ ಬರುತ್ತೆ, ಎಲ್ಲ ಥರನೂ ಯೂಸ್ ಮಾಡ್ಕೊಬೋದು. ತುಂಬಾ ಒಳ್ಳೆ ಕ್ವಾಲಿಟಿ ಟೂಲ್ಸ್ನೆಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈಗ ಮೊದಲನೇದಾಗಿ ಟ್ರಿಮ್ಮರ್ ಬಗ್ಗೆ ನೋಡೋಣ. ಈ ಟ್ರಿಮ್ಮರಿಂದ ಬಿಲ್ಡ್ ಕ್ವಾಲಿಟಿ ಬಂದು ತುಂಬಾ ಸಾಲಿಡ್ ಆಗಿದೆ. ಪ್ಲಾಸ್ಟಿಕ್ಕಿಂದ ಬಿಲ್ಡ್ ಮಾಡಿದ್ದಾರೆ. ಈ ಸೈಡು ಫುಲ್ಲಿ ರಬ್ಬರ್ ಕೋಟಿಂಗ್ ಕೊಟ್ಟಿದ್ದಾರೆ ಗ್ರಿಪ್ಗೋಸ್ಕರ. ನೋಡಿ, ಟ್ರಿಮ್ಮರಲ್ಲೇ ವೆಟ್ ಆ್ಯಂಡ್ ಡ್ರೈ ಅಂತೆಲ್ಲ ಇದೆ. ನೀವು ಇದನ್ನು ಈಸಿಯಾಗಿ ಶವರ್ ಮಾಡಬೇಕಾದ್ರೆ ಎಲ್ಲನೂ ಯೂಸ್ ಮಾಡ್ಕೊಬೋದು. ಕಂಪ್ಲೀಟ್ಲಿ ವಾಟರ್ ಪ್ರೂಫಿಂಗ್ ಬರುತ್ತೆ. ನೋಡಿ, ನಾನು ಇದನ್ನು ನೀರಲ್ಲಿ ಇಟ್ಟು ಚೆಕ್ ಮಾಡ್ತಾ ಇದ್ದೀನಿ. ಈ ಥರ ನೀರು ಹೋದ್ರೂ ಯಾವುದೇ ಥರ ಪ್ರಾಬ್ಲಮ್ಮು ಬರಲ್ಲ. ಈ ಟ್ರಿಮ್ಮರಲ್ಲಿ ಟ್ರಿಮ್ಮಿಂಗ್ ಬ್ಲೇಡ್ ಬಂದು ಸ್ಟೇನ್ಲೆಸ್ ಸ್ಟೀಲಿಂದ ಬಿಲ್ಡ್ ಮಾಡಿದ್ದಾರೆ. ಸ್ಕಿನ್ ಫ್ರೆಂಡ್ಲಿ ಬರುತ್ತೆ. ನೋಡಿ, ಒಳಗಡೆ ಮೋಟಾರ್ ಬರುತ್ತೆ. ನಾರ್ಮಲಾಗಿ ಈ ಥರ ಬ್ಲೇಡಲ್ಲೂ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ. ಇದ್ರ ಕ್ವಾಲಿಟಿನೂ ಚೆನ್ನಾಗಿದೆ. ಈಗ ಟ್ರಿಮ್ಮರ್ ಬಾಕ್ಸಲ್ಲಿ ಏನೇನು ನೆಸೆಸರೀಸ್ ಎಲ್ಲ ಬಂದಿದೆ ಅಂತ ನೋಡೋಣ. ನೋಡಿ, ಒಂದು ಮ್ಯಾನ್ಯಲ್ನ ಕೊಟ್ಟಿದ್ದಾರೆ. ಮ್ಯಾನ್ಯಲಲ್ಲಿ ಫುಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿದೆ, ಯಾವ ರೀತಿ ಯೂಸ್ ಮಾಡೋದು, ಯಾವ್ಯಾವ ಟೂಲ್ಸ್ ಯಾವ್ಯಾವ ಥರ ಯೂಸ್ ಮಾಡ್ಕೊಳ್ಳೋದೆಲ್ಲನೂ ಕೊಟ್ಟಿದ್ದಾರೆ. ಜೊತೆಗೆ ಒಂದು ಚಾರ್ಜಿಂಗ್ USB ಕೇಬಲ್ನ ಕೊಟ್ಟಿದ್ದಾರೆ. ಈ ಕಡೆ ಟೈಪ್ A ಪೋರ್ಟ್ ಬರುತ್ತೆ ಮತ್ತು ಈ ಕಡೆ ಸಪ್ರೇಟ್ ಪೋರ್ಟ್ನ ಕೊಟ್ಟಿದ್ದಾರೆ. ನೋಡಿ, ಈ ಥರ ಕೊಟ್ಟಿದ್ದಾರೆ. ಟೈಪ್ C ಪೋರ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿರೋದು. ಅದನ್ನು ವಾಟರ್ ಪ್ರೂಫಿಂಗ್ ಮಾಡ್ಬೋದಿತ್ತಲ್ಲ, ಬಟ್ ಈ ಥರ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಕೇಬಲ್ನ ನೀವು ಸೇಫಾಗಿ ಇಟ್ಕೊಬೇಕಾಗತ್ತೆ. ಟ್ರಿಮ್ಮರಲ್ಲೂ ಆರೆಂಜ್ ಲೈಟ್ ಬರ್ತಾ ಇದೆ, ಬ್ಯಾಟ್ರಿ ಲೋ ಅಂತ. ಇದ್ರ ಚಾರ್ಜಿಂಗ್ ಸ್ಪೀಡು ಚೆಕ್ ಮಾಡೋಣ. ಫಿಲಿಪ್ಸ್ ಪ್ರಕಾರ 5 ನಿಮಿಷ ಚಾರ್ಜ್ ಮಾಡಿದ್ರೆ ಒಂದಿನ ಬರುತ್ತೆ ಅಂತ ಹೇಳ್ತಾರೆ. ಫಾಸ್ಟ್ ಚಾರ್ಜಿಂಗು ಇದೆ, ಇದರಲ್ಲಿ ಕ್ವಿಕ್ ಚಾರ್ಜಿಂಗ್ ಇದೆ. ನೋಡಿ, ಚಾರ್ಜಿಂಗ್ ಸ್ಪೀಡ್ ಬಂದು 3 ವ್ಯಾಟಲ್ಲಿ ಚಾರ್ಜ್ ಆಗ್ತಾ ಇದೆ. ಇದರಲ್ಲಿ ಫುಲ್ ಚಾರ್ಜ್ ಆಗೋಕ್ಕೆ ಆಲ್ಮೋಸ್ಟ್ 1 hour ಅಷ್ಟು ಟೈಮ್ನ ತೊಗೊಂಡಿದೆ. ನಾವು ಚೆಕ್ ಮಾಡ್ದಂಗೆ ಇದರಲ್ಲಿ 800 mAh ಅಷ್ಟು ಬ್ಯಾಟ್ರಿ ಬರುತ್ತೆ. ಒಂದ್ಸರಿ ಫುಲ್ ಚಾರ್ಜ್ ಮಾಡಿದ್ರೆ 120 ಮಿನಿಟ್ಸ್ವರೆಗೂ ಯೂಸ್ ಮಾಡ್ಕೊಬೋದು. ಇದ್ರ ಜೊತೆಗೂ ಬಾಕ್ಸಲ್ಲಿ ಒಂದು ಪೌಚ್ನ ಕೊಟ್ಟಿದ್ದಾರೆ, ಕ್ಯಾರಿ ಮಾಡಬೇಕಾದ್ರೆ ಎಲ್ಲನೂ ಯೂಸ್ ಮಾಡ್ಕೊಬೋದು. ಈಗ ಈ ಟ್ರಿಮ್ಮರಿಂದ ಅಸೆಸರೀಸ್ ಟೂಲ್ಸಿಗೆ ಬಂದರೆ ನೋಡಿ, ಈ ಥರ ಟೂಲ್ಸ್ ಎಲ್ಲ ಬರುತ್ತೆ. ತುಂಬ ಜನಕ್ಕೆ ಇವೆಲ್ಲನೂ ಯೂಸ್ಫುಲ್ ಆಗಿರುತ್ತೆ. ಇದು ನೋಸಿಂದು, ಏರು, ಬಿಯರ್ಡು, ತುಂಬಾ ಬೇರೆ ಬೇರೆ ವೆರೈಟಿ ಎಲ್ಲ ಬರುತ್ತೆ. ಎಲ್ಲ ಥರ ಟೂಲ್ಸ್ನು ಯೂಸ್ ಮಾಡ್ಕೊಬೋದು. ಇದು ಬಾಡಿದು ಫುಲ್ಲಿ ಸ್ಕಿನ್ ಫ್ರೆಂಡ್ಲಿ ಬರುತ್ತೆ, ಸೇಫಾಗಿ ಯೂಸ್ ಮಾಡ್ಕೊಬೋದು, ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಸ್ಕಿನ್ ಕಟ್ ಆಗೋದಿರ್ಬೋದು, ಯಾವುದೇ ಥರನೂ ಇಚ್ಚಿಂಗು, ಯಾವುದೇ ಥರನೂ ಪ್ರಾಬ್ಲಮ್ ಇರಲ್ಲ. ಎಲ್ಲ ಥರ ಟೂಲ್ಸು ಕೊಟ್ಟಿದ್ದಾರೆ. ನೋಡಿ, ಟೋಟಲ್ ಆಗಿ 13 ಟೂಲ್ಸ್ನ ಕೊಟ್ಟಿದ್ದಾರೆ. ಸೊ ಡಿಫ್ರೆಂಟ್ ಸೈಜಸ್ ಎಲ್ಲ ಇದೆ. ಸೊ ಎಲ್ಲದನ್ನು ಯೂಸ್ ಮಾಡ್ಕೊಬೋದು. ಆ್ಯಂಡ್ ಈ ಸೀರೀಸಲ್ಲಿ ಸ್ಪೆಷಲ್ ಏನು ಅಂದರೆ ಈ ಥರ ಅಡ್ಜಸ್ಟ್ಮೆಂಟ್ ಟೂಲ್ನ ಕೊಟ್ಟಿದ್ದಾರೆ. ನಿಮಗೆ 5000 ಸೀರೀಸ್ದು ಸಿಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. 7000 ಸೀರೀಸಲ್ಲಿ ಈ ಥರ ಅಡ್ಜಸ್ಟ್ಮೆಂಟ್ ಸಿಗುತ್ತೆ. ಇದರಲ್ಲಿ 0.5 mm ಇಂದ ಹಿಡಿದು 17 mm ವರೆಗೂ ಕಾಂಬೋ ಟೂಲ್ಸ್ ಎಲ್ಲ ಬರುತ್ತೆ. ಟೋಟಲ್ 13 ಟೂಲ್ಸ್ ಬರುತ್ತೆ. ಇದು ಸೇರಿ ಇದರ ಲಿಸ್ಟು ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಈಗ ಫೈನಲ್ ಆಗಿ ಇದ್ರ ವಾರಂಟಿ ಮತ್ತು ಪ್ರೈಸಿಗೆ ಬಂದರೆ ನೋಡಿ, ನೀವು ಆನ್ಲೈನಲ್ಲೆಲ್ಲ ತೊಗೊತೀರ ಅಂದರೆ ಇದ್ರ ವಾರಂಟಿ ಬಂದು 3 yearsವರೆಗೂ ಬರುತ್ತೆ. ತುಂಬಾ ಒಳ್ಳೆ ವಾರಂಟಿ ಅಂತಲೂ ಹೇಳ್ಬೋದು. ಜೊತೆಗೆ ನೀವು ಗ್ರೂಮ್ ಟ್ರೈಬ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ರಿಜಿಸ್ಟರ್ ಮಾಡೋದ್ರಿಂದ, ನಾನು ಆಗಲೇ ಹೇಳಿದ್ನಲ್ಲ, ಅಡಿಷ್ನಲ್ ನಿಮಗೆ 2 yearsವರೆಗೂ ವಾರಂಟಿ ಸಿಗುತ್ತೆ. ಟೋಟಲ್ 5 yearsವರೆಗೂ ವಾರಂಟಿ ಸಿಗುತ್ತೆ ಈ ಟ್ರಿಮ್ಮರ್ಗೆ. ಈಗ ಈ ಟ್ರಿಮ್ಮರಿಂದ ಪ್ರೈಸಿಗೆ ಬಂದರೆ, ಈ ಟ್ರಿಮ್ಮರ್ನ ನಾನು ತೊಗೊಬೇಕಾದ್ರೆ ಅಮೆಝಾನಲ್ಲಿ ಸೇಲ್ ನಡೀತಾ ಇತ್ತು. ಆಲ್ಮೋಸ್ಟ್ ಒಂದು 3200 ರೂಪೀಸ್ ರೇಂಜಲ್ಲಿ ಸಿಕ್ತು ವಿತೌಟ್ ಕಾರ್ಡ್ ಡಿಸ್ಕೌಂಟು. ಸೊ ನಿಮಗೆ ಈ ಟ್ರಿಮ್ಮರ್ ಏನಾದರೂ 3500 ರೂಪೀಸ್ ಒಳಗಡೆ ಸಿಗ್ತಾ ಇದೆ ಅಂದರೆ ತುಂಬಾ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 5 years ವಾರಂಟಿ ಸಿಗುತ್ತೆ. ಇದ್ರ ಲಿಂಕು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅನ್ಕೊತೀನಿ. ಇದೇ ಥರ ಕನ್ನಡದಲ್ಲಿ ಟೆಕ್ ವೀಡಿಯೋಸ್ಗಾಗಿ ಟೆಕ್ಕಿಗಾನ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.